ಹೇಳಿ ಬಿರಿಯಾನಿ ಕುಡಿಯೋದು ಎಂಟಿಲ್ಲೇ ಅಲ್ಲ ನೋಡ್ತೀವಿ ವ್ಯೂವರ್ಸ್ಗೆ ಬನ್ನಿ, ಹೊಟ್ಟೆ ತುಂಬ ತಿನ್ನಿ, ನಿಮ್ಮ ಫ್ಯಾಮಿಲಿಗೂ ಗೈಡ್ ಮಾಡಿ. ಇದರ ಟೇಸ್ಟ್ ಎಲ್ಲೂ ಸಿಗಲ್ಲ, ಎಂಜಾಯ್ ಮಾಡಿ. ಥ್ಯಾಂಕ್ ಯು. ಚಿಕನ್ ಬಿರಿಯಾನಿ ಪಾರ್ಸಲ ಇಲ್ಲ ಸೀಟ್ ಹೇಳಿ ಬಿರಿಯಾನಿ ಕುಡಿಯೋದು ಎಂಟಿಲ್ಲೇ ಅಲ್ಲ ಲಾಸ್ಟ್ ಕೈ ಆಡ್ ಚೆನ್ನಾಗಿ ಏನು ಕೇಳ್ತಾರೆ ಅಂತ ನೋಡ್ಕೊಂಡು ಮೊಸರು ಬಡ್ಡಿ ಮತ್ತು ಶೇರ್ ಮಾಡಲಿದೆ. ಶೇರ್ ಹಾಕಿ ಪಾರ್ಸಲ್ ಎಲ್ಲ ಹೇಳಿ ನೀವು. ಹಾಂ
ಸರ್ ಈಗ ಇಲ್ಲಿ ಬಿರಿಯಾನಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾವುದು ಸರ್ ಚಿಕನ್ ಬಿರಿಯಾನಿನಾ ಮಟನ್ ಬಿರಿಯಾನಿ? ಸರ್ ಇದು ಚಿಕನ್ ಬಿರಿಯಾನಿ ಮಾಡ್ತಾ ಇದೀವಿ. ಮಟನ್ ಬಿರಿಯಾನಿ ಈಗ ಇನ್ನೊಂದು ಅರ್ಧ ಗಂಟೆ ಅದು ರೆಡಿ ಆಗುತ್ತೆ. ಅದು ಸ್ಟಾರ್ಟ್ ಮಾಡ್ತೀವಿ. ಸೊ ಈಗ ಇದರಲ್ಲಿ ಎಷ್ಟು ಕೆಜಿ ಮಾಡ್ತಾ ಇದ್ದೀರಾ ಸರ್? ಸರ್ ಇದರಲ್ಲಿ ಚಿಕನ್ ಬಂದು 40 kg ಆಗ್ತಾ ಇದೀವಿ. ರೈಸ್ ಬಂದು 35 kg ಆಗ್ತಾ ಇದೀವಿ. ನಮ್ದು 5 kg ಚಿಕನ್ ಜಾಸ್ತಿ, ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಸೊ ಇವಾಗ ಇದರಲ್ಲಿ 40 kg ಮಾಡ್ತಾ ಇದ್ದೀರಾ. ಸೊ ಇದಾದ್ಮೇಲೆ ಮತ್ತೆ ಏನಾದರೂ ಮಾಡ್ತೀರಾ ಇವಾಗ? ಸರ್ ಇದು ಇವಾಗ ನಮ್ಗೆ ಇನ್ನೊಂದು 1 ಅವರ್ ಇದು ದಮ್ ಆಗಿದ ತಕ್ಷಣ 1 ಅವರ್ ಖಾಲಿ ಆಗುತ್ತೆ. ಇದಾದ್ಮೇಲೆ ಮತ್ತೆ ಈ ಥರದ್ದು ಇನ್ನೂ 2 ಬ್ಯಾಚ್ ಮಾಡ್ತೀವಿ. ಇನ್ನೂ 2 ಬ್ಯಾಚ್ ಮಾಡ್ತೀವಿ. ಸೊ ಇವಾಗೆಲ್ಲ ಮಸಾಲೆಗಳು ಹಾಕಿದ್ದೀರಾ ನೀವು ಆಲ್ರೆಡಿ ಈಗ? ಹಾಂ ಸರ್, ಆಲ್ಮೋಸ್ಟ್ ಮಸಾಲೆಗಳೆಲ್ಲ ಹೋಮ್ ಮೇಡ್ ಮಸಾಲೆಗಳು ಇದೆಲ್ಲ. ಓಕೆ. ನಾಟಿ ಕೊತ್ತಂಬರಿ, ನಾಟಿ ಪುದೀನ, ಅದು ಬಿಟ್ಟರೆ ಇನ್ನು ಬಿರಿಯಾನಿ ಮಸಾಲೆಗಳು, ಜಾಕಾಯಿ, ಜಾಪತ್ರೆ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ ಇದೆಲ್ಲ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾವೇ ರೆಡಿ ಮಾಡ್ಕೊತೀವಿ. ಓಕೆ. ಎಲ್ಲ ನಾಟಿ ಐಟಮು ಹಾಕ್ಬಿಟ್ಟು ಇಲ್ಲೇ ಫ್ರೆಶ್ ಆಗಿ ರೆಡಿ ಮಾಡ್ತೀವಿ. ಓಕೆ. ಎಷ್ಟೊತ್ತಾಗುತ್ತೆ ಸರ್ ಒಂದು ಬಿರಿಯಾನಿ ಮಾಡೋಕ್ಕೆ? ಈಗ ಈ ಬಿರಿಯಾನಿ ಮಾಡೋಕ್ಕೆ ಇವಾಗ ನಮಗೆ ಕರೆಕ್ಟಾಗಿ 30 ಮಿನಿಟ್ಸ್ ಆಗುತ್ತೆ. 30 ಮಿನಿಟ್ಸ್ ರೆಡಿ ಮಾಡಿದ್ರೆ ಅಂದರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀರ ನೀವು? ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಬಿರಿಯಾನಿ ಅಂತ ಅಂದ ತಕ್ಷಣ ನಾವು ಎಣ್ಣೆ ಹಾಕಿ ಮಸಾಲ ಹಾಕಿ ರೆಡಿ ಮಾಡ್ತಾ ರೆಡಿ ಮಾಡಿ. ಇದೇನು ಸರ್ ಇದು? ಸರ್ ಇದು ಬಂದು ಬಿರಿಯಾನಿ ಮಸಾಲ. ಇದು ನಾವೇ ರೆಡಿ ಮಾಡ್ಕೊಂತೀವಿ ಇಲ್ಲೇನೆ. ಓಕೆ. ಕಾಳು ಮೆಣಸು, ಚಕ್ಕೆ, ಲವಂಗ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಇದನ್ನೆಲ್ಲ ಎಣ್ಣೆಲಿ ಹುರ್ಕೊಂಡು ನಾವು ಇದನ್ನ ಪೇಸ್ಟ್ ಮಾಡಿಕೊಂಡು ಬಿರಿಯಾನಿಗೆ ಹಾಕ್ತೀವಿ. ನಮ್ಮದು ಮೇನ್ ಸೀಕ್ರೆಟ್ ಇದೆ. ಬಿರಿಯಾನಿ ಟೇಸ್ಟಿಗೆ ನಾವು ಮಾಡ್ತಾ ಇರೋದು ಇದೇ ಸೀಕ್ರೆಟ್ ಮಸಾಲ. ಓಕೆ. ಸೊ ಏನಿದೆ? ಚಕ್ಕೆ ಪುಡಿ. ಚಕ್ಕೆ ಪುಡಿ. ಇದು ಮೆಣಸು ಪುಡಿ. ಸರ್ ಇದು ಧನಿಯಾ ಪುಡಿ. ಇದು ಈಗ ಧನಿಯಾ ಪುಡಿ. ಅಡ್ಡ ಇದೆ. ಸರ್ ನಮಸ್ಕಾರ. ನಮಸ್ಕಾರ ಸರ್. ನಿಮ್ಮ ಹೆಸರು ಗೊತ್ತಾಗಿಲ್ಲ? ನನ್ನ ಹೆಸರು ಮಧುಕುಮಾರ್ ಅಂತ. ಮಧುಕುಮಾರ್. ಮಯೂರ ಬಿರಿಯಾನಿ ಕಾನ್ಸೆಪ್ಟ್ ಏನು ಸರ್? ಮಯೂರ ಬಿರಿಯಾನಿ ಕಾನ್ಸೆಪ್ಟ್ ಅಂದರೆ ನಾವು ಸುಮಾರು ಕಡೆ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಸಿಗುತ್ತೆ, ಈ ಮಲ್ಲಿಕಾ ಬಿರಿಯಾನಿ ಇರ್ಬೋದು, ಆನಂದಂ ಬಿರಿಯಾನಿ ಇರ್ಬೋದು, ಹೊಸಕೋಟೆ ಬಿರಿಯಾನಿ ಇರ್ಬೋದು, ಎಲ್ಲ ಕಡೆ ಸುತ್ತಿ ಎಲ್ಲ ಕಡೆ ಟೇಸ್ಟ್ ಮಾಡಿಬಿಟ್ವಿ. ಓಕೆ. ಸೊ ಕೆಲವೊಂದೊಂದು ಕಡೆ ಈಗ ಮಲ್ಲಿಕಾ ಇರ್ಬೋದು, ಆನಂದಂ ಬಿರಿಯಾನಿ, ಹೊಸಕೋಟೆ ಬಿರಿಯಾನಿ ಕೆಲವೊಂದು ಕಡೆ ತುಂಬ ಚೆನ್ನಾಗಿತ್ತು ಟೇಸ್ಟು. ಈ ನಮ್ಮ ಬೆಲ್ಟಲ್ಲಿ ಏನಿದೆ ಮಾಗಡಿ ರೋಡ್ ಸರೌಂಡಿಂಗಲ್ಲಿ ನಮಗೆಲ್ಲೋ ಬಿರಿಯಾನಿ ಅಷ್ಟು ಟೇಸ್ಟಾಗಿ ಇರಲಿಲ್ಲ. ಓಕೆ. ನಾವು ಮೊದಲೇ ಫುಡ್ಡಿ ನಾವು ಎಲ್ಲೂ ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಬಿರಿಯಾನಿ ಮಾಡಬೇಕು, ನಮ್ಮ ಜನಗಳಿಗೆ ಒಳ್ಳೆ ಬಿರಿಯಾನಿ ಸರ್ವ್ ಮಾಡಬೇಕು. ಲೈಕ್ ಮೆನು ಏನಿದೆ ಸರ್ ನಿಮ್ಮ ಹೋಟೆಲ್? ಮೆನು ಬಂದು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಕಾಲ್ ಸೂಪ್ ಸಿಗುತ್ತೆ. ಡೈಲಿ ಇರುತ್ತೆ ಕಾಲ್ ಸೂಪ್. ಡೈಲಿ ಕಾಲ್ ಸೂಪ್ ಸಿಗುತ್ತೆ. ತಟ್ಟೆ ಇಡ್ಲಿ ಇರುತ್ತೆ, ಮಲ್ಲಿಗೆ ಇಡ್ಲಿ ಇರುತ್ತೆ, ಚಿಕನ್ ಬಿರಿಯಾನಿ ಇರುತ್ತೆ, ಚಿಕನ್ ಕಬಾಬ್ ಇರುತ್ತೆ. ರೆಗ್ಯುಲರ್ ಆಗಿ ಚಿಕನ್ ಬಿರಿಯಾನಿ, ಚಿಕನ್ನಲ್ಲಿ ನಾವು ಡೈಲಿ ಒಂದೊಂದು 2 ಥರ ವೆರೈಟಿ ಮಾಡ್ತಾ ಹೋಗ್ತೀವಿ. ಸೊ ಇವತ್ತು ಪಾಲಕ್ ಚಿಕನ್ ಮಾಡಿದ್ರೆ ನೆಕ್ಸ್ಟ್ ಡೇ ಗುಂಟೂರು ಚಿಕನ್ ಮಾಡ್ತೀವಿ. ಗುಂಟೂರು ಚಿಕನ್ ಮಾಡಿದ್ರೆ ನೆಕ್ಸ್ಟ್ ಡೇ ಪುದೀನ ಚಿಕನ್. ಈ ಥರ ಒಂದೇ ಇದನ್ನ ಮಾಡಲ್ಲ, ಡೈಲಿ ಚೇಂಜ್ ಮಾಡ್ತಾ ಇರ್ತೀವಿ ವೆರೈಟಿ. ಸೊ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ರೆಗ್ಯುಲರ್ ಇದ್ದೇ ಇರುತ್ತೆ? ರೆಗ್ಯುಲರ್ ಆಗಿ ಸಿಗುತ್ತೆ. ಸೊ ಟೈಮಿಂಗ್ಸು ಬೆಳಿಗ್ಗೆ 7:30 ರಾತ್ರಿ ಎಷ್ಟು ಗಂಟೆವರೆಗೂ ಮಾಡ್ತೀವಿ ಸರ್? ರಾತ್ರಿ ನಾವು 10:30 ಅಂತ ನಾವು ಬೋರ್ಡ್ ಹಾಕಿದ್ದೀವಿ, ಬಟ್ 9:30ಗೆಲ್ಲ ಖಾಲಿ ಆಗ್ತಾ ಇದೆ. 10:30ವರೆಗೂ ಇರೋಕೆ ಆಗ್ತಿಲ್ಲ. ಮಾರ್ನಿಂಗ್ 7:30 ಓಪನ್ ಆದರೆ 10 o'clock ಬ್ರೇಕ್ಫಾಸ್ಟ್ ಖಾಲಿ ಆಗುತ್ತೆ. ಸೊ ಮತ್ತೆ 12 ಗಂಟೆಗೆ ಊಟ ಶುರುವಾದರೆ 3 ಗಂಟೆ 3:30ಗೆ ಊಟ ಖಾಲಿ ಆಗುತ್ತೆ. ನಾವು ಪ್ರತಿಯೊಬ್ಬ ವ್ಯೂವರ್ಸಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಪ್ರತಿಯೊಬ್ಬರು ಬನ್ನಿ, ಒಂದ್ಸಲಿ ಟೇಸ್ಟ್ ಮಾಡಿ. ಟೇಸ್ಟ್ ಇಷ್ಟ ಆಯಿತು ಅಂತಂದರೆ ನೀವೇ ಅದನ್ನು ಪ್ರಮೋಟ್ ಮಾಡಿ. ನೀವು ಬರಬೇಕು, ತಿನ್ನಬೇಕು, ನೀವು ಖುಷಿಯಾಗಿರಬೇಕು, ನಿಮ್ಗೆ ಒಳ್ಳೆ ಫುಡ್ ಸರ್ವಿಸ್ ಕೊಡಬೇಕು ಅನ್ನೋದೇ ನನ್ನ ಆಸೆ. ಖಂಡಿತ ಸರ್. ಥ್ಯಾಂಕ್ ಯು. ಬೆಸ್ಟ್ ಆಫ್ ಲಕ್ ಸರ್. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ವೆರಿ ಮಚ್. ಸಕ್ಕ ಸ್ಮೂತಾಗಿ ಸೂಪರ್ ಆಗಿದೆ. ಟೇಸ್ಟು ಚೆನ್ನಾಗಿದೆ. ಸೂಪರ್.
ನಿಮ್ಮ ಹೆಸರು ಗೊತ್ತಾಗಿಲ್ಲ. ರೋಷನ್ ಅಂತ. ಕ್ವಾಲಿಟಿಗೆ, ಟೇಸ್ಟ್ಗೆ, ಆಮೇಲೆ ಬೆಸ್ಟ್ ಪ್ರೈಸಿಗೆ ಓಕೆ. ಮಯೂರ ಬಿರಿಯಾನಿ. ನೋಡ್ತಿರೋ ವ್ಯೂವರ್ಸ್ಗೆ ಬನ್ನಿ, ಹೊಟ್ಟೆ ತುಂಬ ತಿನ್ನಿ, ನಿಮ್ಮ ಫ್ಯಾಮಿಲಿಗೂ ಗೈಡ್ ಮಾಡಿ. ಇದರ ಟೇಸ್ಟ್ ಎಲ್ಲೂ ಸಿಗಲ್ಲ, ಎಂಜಾಯ್ ಮಾಡಿ. ಥ್ಯಾಂಕ್ ಯು.